ಅದು ಬೆಳ್ಳಾರು ಮಣ್ಣು ಅನ್ನುವ ಗ್ರಾಮ. ಆ ಗ್ರಾಮದಲ್ಲಿ ಅನಾಮಿಕ ಶಾರದ ಅನ್ನುವ ಅತ್ತೆಸು ಸೇರಿದ್ದರು. ಅವರದ್ದು ಬಹಳ ಬಡ ಕುಟುಂಬ. ಮನೆಗೆ ಗಂಡು ದಿಕ್ಕಿಲ್ಲದಿರುವುದೇ ಅವರಿಗೆ ಶಾಪವಾಗಿ ಬದಲಾಗಿ ಹೋಯಿತು. ಅನಾಮಿಕ ಹೊಲದ ಕೆಲಸ ಮಾಡಿಕೊಂಡು ತನ್ನ ರೋಗಿಷ್ಟ ಅತ್ತೆಯನ್ನು ತನ್ನ ಹಸುಕಂದನನ್ನು ನೋಡಿಕೊಳ್ಳುತ್ತಾ ಇದ್ದಳು. ಹಾಗೆ ಕಾಲ ಕಳೆಯುತ್ತಿತ್ತು. ಒಂದು ದಿನ ಶಾರದಳಿಗೆ ಹೆಚ್ಚಿನ ಬಿಕ್ಕಳಿಕೆ ಬರುತ್ತಾ ಇತ್ತು. ಅದಕ್ಕೆ ಬಹಳ ಭಯಪಟ್ಟು ಹೋದಳು ಸೊಸೆ. ನಾಟಿ ವೈದ್ಯ ಮುದುಕನನ್ನು ಕರೆದುಕೊಂಡು ಬರುತ್ತಾಳೆ ಅನಾಮಿಕ. ಆದರೆ ಆಗಲೇ ಶಾರದಳ ಪ್ರಾಣ ಹೋಗಿರುತ್ತದೆ. ಶಾರದ ಸತ್ತು ಹೋಗಿದ್ದರಿಂದ ಅನಾಮಿಕ ಬಹಳ ದುಃಖ ಪಡುತ್ತಾಳೆ. ಅತ್ತೆ, ನನಗಾಗಿ ಒಂದು ಸಲ ಎದ್ದೇಳಿ ಅತ್ತೆ, ಒಂದೇ ಒಂದ್ಸಲ. ಮನೆಯಲ್ಲಿರುವ ದೊಡ್ಡ ವ್ಯಕ್ತಿ ನೀವು. ನೀವು ಕೂಡ ನಮ್ಮನ್ನು ಬಿಟ್ಟು ಹೋದ್ರ ಅಂತ ಅಳಲಿಕ್ಕೆ ಶುರು ಮಾಡಿದಳು. ಸುತ್ತಮುತ್ತಲಿನವರು ಕನಿಷ್ಠ ಅವಳ ಶವವನ್ನು ನೋಡಲಿಕ್ಕೆ ಕೂಡ ಬರಲಿಲ್ಲ. ಏಕೆಂದರೆ ಇವರದ್ದು ಬಡ ಕುಟುಂಬ, ಮೇಲಾಗಿ ನೆಂಟರು ಯಾರೂ ಇಲ್ಲ. ಅಲ್ಲದೆ ಅವರು ಶಾಂತಳಿಗೆ ಕುಷ್ಠವ್ಯಾಧಿ ಇದೆ ಅನ್ನುವ ಅಪೋಹದಿಂದ, ಅವರಿಗೆ ಎಲ್ಲಿ ತಗಲುತ್ತದೋ ಎನ್ನುವ ಕಾರಣದಿಂದ ಯಾರೂ ಬರಲಿಲ್ಲ. ಅನಾಮಿಕ ಬಹಳ ಹೊತ್ತು ದುಃಖ ಪಡುತ್ತಾಳೆ. ಆಗ ಆ ವೈದ್ಯ, ನೋಡಮ್ಮ, ಯಾರು ನೋಡ ಕೂಡ ಬರಲಿಲ್ಲ. ಹೆಚ್ಚು ಸಮಯ ಶವನ ಇಟ್ಟರೆ ಶವ ವಾಸನೆ ಬರುತ್ತೆ. ನಾನು ಮುದುಕ, ನನ್ನ ಕೈಲಾಗೋದು ಏನೂ ಇಲ್ಲ ಎಂದು ಹೇಳಿ ದುಃಖ ಪಡುತ್ತಾ ಇರುವ ಅವಳ ಕೈಯಲ್ಲಿ ಸ್ವಲ್ಪ ದುಡ್ಡು ಕೊಟ್ಟು ಅಲ್ಲಿಂದ ಹೊರಟು ಹೋದನು. ಅನಾಮಿಕಳಿಗೆ ಬಹಳ ದುಃಖವಾಗುತ್ತದೆ. ತನ್ನ ಮಗುವನ್ನು ಹೊಟ್ಟೆಗೆ ಕಟ್ಟಿಕೊಂಡು ತನ್ನ ಅತ್ತೆಯ ಶವವನ್ನು ಭುಜದ ಮೇಲೆ ಹೊತ್ತು ಸ್ಮಶಾನದ ಕಡೆಗೆ ನಡೆಯುತ್ತಾಳೆ. ಸುತ್ತಮುತ್ತಲಿನವರು ನೋಡಿ ಅಯ್ಯೋ ಪಾಪ ಎಂದುಕೊಂಡರು. ಆದರೆ ಒಬ್ಬರು ಕೂಡ ಅವಳ ಮೇಲೆ ಕರುಣೆ ತೋರಿಸಿ ಸಹಾಯ ಮಾಡಲಿಕ್ಕೆ ಮುಂದಕ್ಕೆ ಬರಲಿಲ್ಲ. ಪಾಪ ಅನಾಮಿಕ ಬಹಳ ದೂರ ಅವಳನ್ನು ಎತ್ತಿಕೊಂಡು ಹಾಗೆ ಸ್ಮಶಾನಕ್ಕೆ ಸೇರಿಕೊಳ್ಳುತ್ತಾಳೆ. ಶವವನ್ನು ಒಂದು ಕಡೆ ಇಳಿಸಿ, ಅತ್ತೆ, ಒಬ್ಬರು ಕೂಡ ನಮಗೆ ಸಹಾಯ ಮಾಡೋಕ್ಕೆ ಬರಲಿಲ್ಲ. ನಾವು ಮಾಡಿದ ಪಾಪ ಅಂದ್ರೆ ಬಡತನದಲ್ಲಿ ಹುಟ್ಟಿದ್ದು. ಅದೇ ಅಂದ್ಕೊಳಿನಿ, ಅದೇ ಅಂದ್ಕೋತೀನಿ ಅತ್ತೆ. ನನಗೆ ಮಾಡಬೇಕಾಗಿರೋದು ನಿಮ್ಮ ಚಿತೆಗೆ ಬೆಂಕಿ ಹಚ್ಚೋದು ಮಾತ್ರವೇ. ಆ ವೈದ್ಯ ಕೊಟ್ಟ ದುಡ್ಡಿನಿಂದ ಸೌದೆ ತೆಗೆದುಕೊಂಡು ಬರಲಿಕ್ಕೆ ಹೋಗುತ್ತಾಳೆ ಅನಾಮಿಕ. ದುಡ್ಡಿನಿಂದ ಸೌದೆ ತೆಗೆದುಕೊಂಡು ಬಂದು ಚಿತೆ ಸಿದ್ಧ ಮಾಡಿದಳು. ನಂತರ ಅವಳ ಅತ್ತೆಯನ್ನು ಆ ಚಿತೆಯ ಮೇಲಿಟ್ಟು ಬೆಂಕಿ ಹಚ್ಚಿ ದಹನ ಸಂಸ್ಕಾರ ಪೂರ್ತಿ ಮಾಡಿದಳು. ನಂತರ ಆಕೆ ಬಹಳ ದುಃಖದಿಂದ ತನ್ನ ಮಗನ ಜೊತೆಗೆ ತನ್ನ ಮನೆಗೆ ಹೊರಟು ಹೋದಳು. ಆದರೆ ಮನೆಗೆ ಹೋದಾಗಿನಿಂದ ಆಕೆಗೆ ಒಂದೇ ಆಲೋಚನೆ, ನಾಳೆ ನಾನು ಸತ್ತು ಹೋದ ನಂತರ ಕೂಡ ಇವರು ಹೀಗೆ ಪ್ರವರ್ತಿಸಿದರೆ ಅಂದ್ಕೋತೀನಿ. ಬಡತನದಲ್ಲಿ ಬದುಕೋದು ತಪ್ಪಲ್ವಲ್ಲ, ಎಷ್ಟೋ ಕಷ್ಟಪಟ್ಟರೂ ಕೂಡ ಮನೆಯಲ್ಲಿ ಖರ್ಚುಗಳಿಗೆ ಔಷಧಗಳಿಗೆ ದುಡ್ಡು ಸರಿ ಹೋಗುತ್ತೆ. ಆದರೆ ಕೊನೆ ಕ್ಷಣದಲ್ಲಿ ನಮ್ಮ ಅತ್ತೆಗೆ ನಾನು ಒಬ್ಬಳೇ ಕರ್ಮ ಮಾಡುವುದಕ್ಕೆ ನನಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ ಎಂದು ದುಃಖ ಪಡುತ್ತಿದ್ದಳು. ಹಾಗೆ ದಿನಗಳು ಕಳೆಯುತ್ತಿತ್ತು. ಅನಾಮಿಕ ಯಾವತ್ತಿನ ಹಾಗೆ ಕೆಲಸಕ್ಕೆ ಹೋಗುತ್ತಿದ್ದಳು. ಮಾರ್ಗ ಮಧ್ಯದಲ್ಲಿ ಒಂದು ಅನಾಥ ಶವ ಕಾಣಿಸಿತು. ಬಂದು ಹೋಗುವವರೆಲ್ಲರೂ ಕೂಡ ಆ ಶವವನ್ನು ನೋಡುತ್ತಿರುತ್ತಾರೆ ಹೊರತು ಯಾರೂ ಅದರ ಬಗ್ಗೆ ಹಚ್ಚಿಕೊಳ್ಳುವುದಿಲ್ಲ. ಅನಾಮಿಕ ಅಲ್ಲಿಗೆ ಸೇರಿಕೊಂಡಳು. ಆಕೆಯ ಹತ್ತಿರವಿದ್ದ ಸ್ವಲ್ಪ ದುಡ್ಡಿನಿಂದ ದಹನ ಸಂಸ್ಕಾರ ನಿರ್ವಹಿಸೋಣ ಅಂತ ಅಂದುಕೊಂಡಳು. ಸ್ಮಶಾನಕ್ಕೆ ತೆಗೆದುಕೊಂಡು ಹಾಗೆ ದಹನ ಮಾಡುತ್ತಾಳೆ. ಆಕೆ ಇನ್ನೂ ಹಾಗೆ ದುಃಖ ಪಡುತ್ತಾಳೆ. ಹೀಗೆ ಯಾರು ಇಲ್ಲದವರ ಬಗ್ಗೆ ಯಾರಾದರೂ ಆಲೋಚಿಸಿದ್ದರೆ ಹೇಗೆ? ಇದಕ್ಕೆ ಅಂತ ಒಂದು ಪರಿಹಾರ ಆಲೋಚಿಸಲೇಬೇಕು. ಯಾರು ಇಲ್ಲದವರಿಗೆ ಎಲ್ಲವೂ ನಾನೇ ಆಗುತ್ತೀನಿ. ಆದರೆ ನನಗೆ ಅಂತ ಒಂದು ಸಹಾಯ ಇದ್ದರೆ ಚೆನ್ನಾಗಿರುತ್ತೆ ಎಂದು ಆಕೆ ಕೆಲಸ ಮಾಡುತ್ತಲೇ ದುಡ್ಡು ಸಂಪಾದಿಸುತ್ತಾ ಅದನ್ನು ಬಹಳ ಜಾಗೃತಿಯಾಗಿ ಖರ್ಚು ಮಾಡುತ್ತಾಳೆ. ಸುತ್ತಮುತ್ತಲಿನ ಗ್ರಾಮದಲ್ಲಿ ಯಾರಾದರೂ ಅನಾಥ ಶವವಿದ್ದರೆ ಅವುಗಳನ್ನು ಎತ್ತಿಕೊಂಡು ಹೋಗಿ ಅವಕ್ಕೆ ದಹನ ಸಂಸ್ಕಾರ ಮಾಡುತ್ತಿದ್ದಳು ಅನಾಮಿಕ. ಹಾಗೆ ಎಲ್ಲ ಗ್ರಾಮದವರಿಗೆ ಅನಾಮಿಕಳ ಹೆಸರು ತಿಳಿಯುತ್ತದೆ. ಆಕೆ ಸ್ಮಶಾನ ಕಾವಲುಗಾರಳಾಗಿ ಬದಲಾಗಿ ಎಷ್ಟೋ ಅನಾಥ ಶವಗಳಿಗೆ ದಹನ ಮಾಡಿ ಮೊಟ್ಟ ಮೊದಲ ಸ್ತ್ರೀ ಸ್ಮಶಾನ ಕಾವಲುಗಾರಳಾಗಿ ಹೆಸರು ತಂದುಕೊಳ್ಳುತ್ತಾರೆ. ಎಲ್ಲರೂ ಆಕೆಯನ್ನು ನೋಡಿ, ನೀನು ನಮ್ಮ ಶಾಸ್ತ್ರಗಳಿಗೆ ಭಂಗ ಮಾಡ್ತಾ ಇದ್ದೀಯಾ, ಹೆಂಗಸರು ಶವ ಸಂಸ್ಕಾರ ಮಾಡೋದು ಅಂದ್ರೆ ಏನು ಎಂದು ಇಷ್ಟ ಬಂದ ಹಾಗೆ ಮಾತನಾಡುತ್ತಾರೆ. ಆಗ ಅನಾಮಿಕ ಹೀಗೆ ಉತ್ತರ ಕೊಡುತ್ತಾಳೆ. ಭಗವಂತನ ಸೃಷ್ಟಿಯಲ್ಲಿ ಗಂಡು ಹೆಣ್ಣು ಅನ್ನುವ ಭೇದ ಇಲ್ಲ. ಇದನ್ನೆಲ್ಲ ಯಾರು ಸೃಷ್ಟಿಸಿಕೊಂಡಿದ್ದಾರೆ?
ಮನುಷ್ಯರೇ ಅಲ್ಲವಾ? ಭಗವಂತನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರೇ. ಹಾಗಿರುವಾಗ ಗಂಡು ಹೆಣ್ಣು ಭೇದ ಏನಕ್ಕೆ? ಯಾರೂ ಇಲ್ಲದೆ ಒಬ್ಬಂಟಿಯಾದವರನ್ನು ನಾನು ಆ ಭಗವಂತನ ಸನ್ನಿಧಿಗೆ ಸೇರಿಸಲಿಕ್ಕೆ ಪ್ರಯತ್ನಿಸುತ್ತಾ ಇದ್ದೀನಿ. ಈ ಪ್ರಯತ್ನದಲ್ಲಿ ನೀವು ನನಗೆ ಸಹಾಯ ಮಾಡದಿದ್ದರೂ ಪರವಾಗಿಲ್ಲ, ಆದರೆ ಅಡ್ಡಿ ಮಾತ್ರ ಪಡಿಸಬೇಡಿ ಎಂದು ಹೇಳುತ್ತಿದ್ದಾಗ ಅಲ್ಲಿಯೇ ಇದ್ದ ಒಬ್ಬ ಪತ್ರಕಾರ ಅವಳ ಫೋಟೋ ತೆಗೆದುಕೊಳ್ಳುತ್ತಾನೆ. ಆಕೆಯ ಬಗ್ಗೆ ಪತ್ರಿಕೆಯಲ್ಲಿ ದೊಡ್ಡದಾಗಿ ಬರೆಯುತ್ತಾನೆ. ಅವಳ ಹೆಸರು ಕೆಲವು ಪತ್ರಿಕೆಗಳಲ್ಲಿ ಹೋಗಿ ಕೆಲವು ವಾರ್ತೆಗಳಲ್ಲಿ ಕೂಡ ಬರುತ್ತಿರುತ್ತದೆ. ಎಲ್ಲರೂ ಅವಳನ್ನು ಅಭಿನಂದಿಸುತ್ತಾ ಇರುತ್ತಾರೆ, ಆಕೆಯ ಇಂಟರ್ವ್ಯೂ ತೆಗೆದುಕೊಳ್ಳುತ್ತಾರೆ. ಆಕೆ ಮಾಡುತ್ತಿರುವ ಕೆಲಸದ ಬಗ್ಗೆ ಸರ್ಕಾರದವರು ಕೂಡ ಬಹಳ ದುಡ್ಡು ಕೊಡುತ್ತಾರೆ. ಹಾಗೆ ಬಹಳ ಜನ ಒಳ್ಳೆ ಮನಸ್ಸಿರುವವರು ಮುಂದಕ್ಕೆ ಬಂದು ಆಕೆಗೆ ದುಡ್ಡಿನ ಸಹಾಯ ಮಾಡುತ್ತಾರೆ. ಇನ್ನು ಅನಾಮಿಕಾ ಆ ದುಡ್ಡಿನಿಂದ ಒಂದು ಆಶ್ರಮ ಕಟ್ಟುತ್ತಾಳೆ. ಅವಳು ಸುತ್ತಮುತ್ತಲಿನ ಗ್ರಾಮದಲ್ಲಿ ಯಾರು ಭಿಕ್ಷಾಟನೆ ಮಾಡುತ್ತಿದ್ದಾರೋ ಅವರನ್ನೆಲ್ಲ ಕರೆದುಕೊಂಡು ಬಂದು ಯಾರೂ ಇಲ್ಲದ ಮುದುಕರನ್ನು ಅಲ್ಲಿ ಊಟ ಹಾಕಿ ವಸತಿ ಕಲ್ಪಿಸುತ್ತಾಳೆ. ಅಲ್ಲಿಗೆ ಬಂದವರೆಲ್ಲರೂ ಕೂಡ ಬಹಳ ಸಂತೋಷವಾಗಿರುತ್ತಾರೆ. ಯಾಕೆಂದರೆ ಅಲ್ಲಿ ಅವರೆಲ್ಲರೂ ಒಂದು ಹೊಸ ಕುಟುಂಬವನ್ನು ಏರ್ಪಾಡು ಮಾಡಿಕೊಂಡಿದ್ದರು. ಅದಕ್ಕೆ ಆ ಕುಟುಂಬದವರು ಹೊರಗೆ ಹಾಕಿದರೂ ಯಾರೂ ತಿಳಿಯದವರನ್ನು ಬಂಧುತ್ವ ಕಲ್ಪಿಸಿಕೊಂಡು ಸಂತೋಷವಾಗಿರುತ್ತಿದ್ದರು. ಅದನ್ನೆಲ್ಲ ನೋಡಿದ ಅನಾಮಿಕ ಬಹಳ ಸಂತೋಷ ಪಡುತ್ತಾಳೆ. ಭಗವಂತ, ನನಗೆ ಈಗ ಬಹಳ ಸಂತೋಷವಾಗಿದೆ. ಅತ್ತೆ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅನ್ಕೋತಾ ಇದ್ದೀನಿ. ಅನಾಥ ಶವವಾಗಿ ಯಾರೂ ಹೋಗಬಾರದು. ನಮಗಂತ ನಮ್ಮವರಿದ್ದಾರೆ ಅಂತ ಅಂದುಕೊಂಡು ಆ ವ್ಯಕ್ತಿಯಾಗಿ ಭಗವಂತನ ಸನ್ನಿಧಿಗೆ ಸೇರಿಸಬೇಕು ಎಂದು ಕಣ್ಣೀರು ಕರೆಯುತ್ತಾ ಭಗವಂತನನ್ನು ಅತ್ತೆಯನ್ನು ನೆನೆಸಿಕೊಂಡು ಎಲ್ಲ ಮರೆತು ಹೋಗಿ ಸಂತೋಷವಾಗಿ ಅದನ್ನು ನೋಡಿಕೊಂಡು ಕಾಲ ಕಳೆಯುತ್ತಿರುತ್ತಾಳೆ. ಅದು ದುರ್ಗದ ಕೆರೆ ಅನ್ನುವ ಗ್ರಾಮ. ಅಲ್ಲಿ ಶಾರದಾ ಅನಾಮಿಕಾ ಅನ್ನುವ ಇಬ್ಬರು ಅತ್ತೆ ಸೊಸೆಯರಿದ್ದರು. ಅನಾಮಿಕಳಿಗೆ ಇಬ್ಬರು ಮಕ್ಕಳು, ಅಪೂರ್ವ, ಆಕಾಶ್. ಅವರ ಗ್ರಾಮ ಬಹಳ ಅಂದವಾಗಿರುತ್ತದೆ. ಗ್ರಾಮದ ಸುತ್ತಲೂ ನದಿ, ನದಿ ಮಧ್ಯದಲ್ಲಿ ಬೆಟ್ಟ, ಬೆಟ್ಟದ ಮಧ್ಯದಲ್ಲಿ ದೇವಾಲಯ. ನೋಡಲಿಕ್ಕೆ ಎರಡು ಕಣ್ಣು ಸರಿ ಹೋಗುವುದಿಲ್ಲ. ಅಂತಹ ಅಂದವಾದ ಪ್ರಕೃತಿ ರಮಣೀಯತೆಯಲ್ಲಿ ದುರ್ಗದ ಕೆರೆ ಗ್ರಾಮ ಹಸಿರು ಹೊಲದಿಂದ ಕಂಗೊಳಿಸುತ್ತಾ ಇದ್ದಿತ್ತು. ಅಂತಹ ದುರ್ಗದ ಕೆರೆಗೆ ಕೃಷ್ಣಾ ನದಿಯ ನೆರೆ ಆಗಾಗ ಬಂದು ಹೋಗುತ್ತಾ ಇತ್ತು. ಅನಾಮಿಕಳಿಗೆ ಒಂದು ಚಿಕ್ಕ ಹೋಟೆಲ್ ಇತ್ತು. ಅನಾಮಿಕಾ, ಹೋಟೆಲ್ ತೆಗೆದು ಬಹಳ ಸಮಯ ಆಯ್ತು, ಬೇಗನೆ ಬಾ. ಮೊದ್ಲೇ ಇದು ಮಳೆಗಾಲ, ಬೆಳಿಗ್ಗೆನೆ ಬಾಗಿಲು ತೆಗೆದ್ರೆ ಗಿರಾಕಿ ಇರ್ತಾರೆ. ಹಾಗೆ ಅತ್ತೆ, ಹೋಗೋಣ ಬನ್ನಿ ಎಂದು ಮಕ್ಕಳಿಬ್ಬರನ್ನು ಕರೆದುಕೊಂಡು ಹೋಟೆಲ್ಗೆ ಹೋಗುತ್ತಾರೆ. ದಿನದ ಹಾಗೆ ಈ ದಿನ ಕೂಡ ಮಳೆ ಜೋರಾಗಿ ಬಂದು ಬಿಟ್ಟಿತು. ಈ ದಿನ ಅಂತಹ ಗಿರಾಕಿ ಇಲ್ಲ ಅತ್ತೆ. ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು ಎಲ್ಲ ಹಾಗೆ ಉಳಿದು ಹೋಗಿದೆ. ಇನ್ನೇನಿದೆ, ಏನ್ ಮಾಡೋದು? ದಿನದ ಹಾಗೆ ನಾವು ಬೇಕಾದಷ್ಟು ತಿಂದು ಉಳಿದೆದ್ದು ಪಕ್ಕದ ಗುಡಿಸಿನಲ್ಲಿರುವ ಮಕ್ಕಳಿಗೆ ಕೊಟ್ಟು ಹೊರಡೋಣ ಬಾ. ಹಾಗೆ ಅನಾಮಿಕ ನಿತ್ಯವೂ ಸ್ವಲ್ಪ ಹಿಟ್ಟು ಮಿಗಿಸಿಯೇ ಆ ಗುಡಿಸಿಲಿನಲ್ಲಿ ಇರುವ ಮಕ್ಕಳಿಗೆ ಕೊಡುತ್ತಾ ಇದ್ದಳು. ಹಾಗೆ ಕೆಲ ದಿನಗಳು ಕಳೆಯುತ್ತದೆ. ದುರ್ಗದ ಕೆರೆ ಗ್ರಾಮಕ್ಕೆ ಒಬ್ಬ ಸಾಧು ಬರುತ್ತಾನೆ. ಅವನು ಬಹಳ ಮಹಿಮೆಯುಳ್ಳವನು. ದುರ್ಗದ ಕೆರೆ ಗ್ರಾಮಕ್ಕೆ ಕಾಲಿಡುತ್ತಲೇ ಈ ಊರಿಗೆ ಕೇಡುಗಾಲ ಬರುತ್ತದೆ ಅನ್ನುತ್ತಾನೆ. ಬರುವ ದಿನದಲ್ಲಿ ಪ್ರವಾಹ ಆ ಊರನ್ನು ಮುಳುಗಿಸಿ ಬಿಡುತ್ತದೆ, ಆಸ್ತಿ ನಷ್ಟ, ಪ್ರಾಣ ನಷ್ಟ ಆಗುತ್ತದೆ ಎಂದು ಹೇಳುತ್ತಾನೆ. ಅನಾಮಿಕಳನ್ನು ನೋಡುತ್ತಾ, ನೀನು ಕೂಡ ಬಹಳ ಜಾಗೃತಿಯಾಗಿರಮ್ಮ, ನಿನಗೆ ಕೂಡ ಪ್ರಮಾದ ಹೊಂಚು ಹಾಕುತ್ತಿದೆ ಎಂದು ಆ ಸಾಧು ಹೇಳುತ್ತಾನೆ. ಅವರನ್ನು ಎಚ್ಚರಿಸುತ್ತಾ ಆ ಸಾಧು ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ಸಾಧು ಹೋದ ನಂತರ ಶಾರದಾ ಹೀಗನ್ನುತ್ತಾಳೆ, ಸ್ವಾಮೀಜಿ ಒಳ್ಳೆ ವಿಷಯ ಹೇಳ್ತಾರೆ ಅನ್ಕೊಂಡ್ರೆ ಹೀಗೆ ಯಾಕೆ ಹೇಳಿದ್ರು? ಏನು ಅತ್ತೆ, ನನಗ್ ಕೂಡ ಅರ್ಥವಾಗ್ತಿಲ್ಲ. ಏನಕ್ಕಾದ್ರೂ ಒಳ್ಳೇದು, ನೀನು ಸ್ವಲ್ಪ ಜಾಗ್ರತೆಯಾಗಿರು. ಹಾಗೆ ಅತ್ತೆ, ನನಗೇನಾದ್ರೂ ಆದ್ರೆ ನನ್ ಮಕ್ಕಳನ್ನ ನೀವೇ ಹುಷಾರಾಗಿ ನೋಡ್ಕೊಳ್ಳಿ. ಅಯ್ಯೋ ಹುಚ್ಚಿ ಬಿಡು, ಸ್ವಾಮೀಜಿ ಹೇಳತ್ತೆ ನಡೆಯುತ್ತೆ ಅಂತ ಏನೋ ದಿಗಿಲು ಪಡಬೇಡ ಎಂದು ಇಬ್ಬರು ಹಾಗೆ ಹೋಟೆಲ್ ನಡೆಸುತ್ತಾ ಇರುತ್ತಾರೆ. ಕೆಲವು ದಿನಗಳು ಕಳೆಯುತ್ತದೆ. ಆ ದಿನ ಸುಮಾರು ಭೀಭತ್ಸದ ಮಳೆ ಶುರುವಾಗುತ್ತದೆ. ಶಾರದಾ ಅನಾಮಿಕ ಹೋಟೆಲ್ ಮುಚ್ಚುವ ಸಮಯ ಆಗುತ್ತದೆ. ಅತ್ತೆ, ಈ ಮಳೆ ನಿಲ್ಲೋ ಹಾಗಿಲ್ಲ, ಹೇಗಾದ್ರೂ ಮಾಡಿ ಮನೆ ಸೇರಿಕೊಳ್ಳೋಣ. ಮಕ್ಕಳು ಕೂಡ ಭಯದಿಂದ ನಡುಕ್ತಾ ಇದ್ದಾರೆ. ಈ ಮಳೆ ನಿಲ್ಲದೆ ನಾವು ಮನೆಗೆ ಹೋಗುವುದು ಹೇಗಾಗುತ್ತೆ? ಮೇಲಾಗಿ ಕತ್ಲು ಕೂಡ ಆಗಿದೆ. ಯೋಚಿಸ್ಬೇಡಿ ಅತ್ತೆ, ನಾನು ನಿಮ್ಮನ್ನು ಹೇಗಾದ್ರೂ ಮನೆಗೆ ಸೇರಿಸ್ತೀನಿ ಎಂದು ಒಂದು ದೊಡ್ಡ ಬಿದಿರು ಬೊಂಬೆಯ ದೋಣಿಯನ್ನು ತಯಾರು ಮಾಡುತ್ತಾಳೆ ಅನಾಮಿಕ. ಅದರ ಮೇಲೆ ಉಳಿದ ಹಿಟ್ಟುಗಳು, ಅಡುಗೆ ಮಾಡಲಿಕ್ಕೆ ಬೇಕಾದ ಸಾಮಗ್ರಿ, ಮಕ್ಕಳನ್ನು, ಅತ್ತೆ ಶಾರದಳನ್ನು ಕೂರಿಸುತ್ತಾಳೆ. ಅವಳು ಮಾತ್ರ ನೀರಿನಲ್ಲಿ ಸೊಂಟದವರೆಗೂ ಮುಳುಗುತ್ತಾಳೆ. ಆ ದೋಣಿಯನ್ನು ದೂಡುತ್ತಾ ಹಾಗೆ ಸ್ವಲ್ಪ ದೂರ ಹೋಗುತ್ತಾರೆ. ನೀನು ಕೂಡ ಈ ದೋಣಿಯ ಮೇಲೆ ಬರಬಹುದಮ್ಮ
ಹೇಗಾದರೂ ಬೊಂಬಿನ ಸಹಾಯದಿಂದ ದೋಣಿ ನಡೆಸಿಕೊಂಡು ಮನೆ ತನಕ ತಗೊಂಡು ಹೋಗೋಣ. ಹಾಗಾದ್ರೆ ತಡ ಆಗುತ್ತೆ ಅತ್ತೆ. ಮಕ್ಕಳೇ ಬೇಗನೆ ಅಜ್ಜಿನ ಗಟ್ಟಿಯಾಗಿ ಹಿಡ್ಕೊಳ್ಳಿ, ಕದಲದೆ ಕೂತ್ಕೊಳ್ಳಿ. ಹಾಗೆ ಅಮ್ಮ, ನಂಗೇಕೋ ಭಯವಾಗ್ತಿದೆ ಎಂದು ಮಕ್ಕಳು ಹೇಳುತ್ತಲೇ ಆ ಪ್ರವಾಹದ ಉದ್ರತಿ ಹೆಚ್ಚಾಗುತ್ತದೆ. ಆ ಏಟಿಗೆ ಬಿದಿರು ಬೊಂಬೆಯ ದೋಣಿ ಒಂದೇ ಸಲಕ್ಕೆ ದೂರಕ್ಕೆ ಹೋಗಿಬಿಡುತ್ತದೆ. ಆ ದೋಣಿಯ ಮೇಲೆ ಶಾರದಾ ಮಕ್ಕಳು ಕ್ಷೇಮವಾಗಿಯೇ ಇರುತ್ತಾರೆ. ಅನಾಮಿಕ ಮಾತ್ರ ನೆರೆ ನೀರಿನಲ್ಲಿ ಕಾಣೆಯಾಗುತ್ತಾಳೆ. ಅಯ್ಯೋ ಅಯ್ಯೋ, ನನ್ನ ಸೊಸೆ, ಯಾರಾದರೂ ಕಾಪಾಡಿ ಭಗವಂತ. ಈ ಹಸು ಕಂದಗಳು ತಾಯಿ ಇಲ್ಲದ ಮಕ್ಕಳಾಗಬೇಕಾ? ಯಾರಾದರೂ ಕಾಪಾಡಿ ಎಂದು ಅರಚುತ್ತಾ ಇರುತ್ತಾಳೆ ಶಾರದಾ. ಅಮ್ಮ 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 ಎಂದು ಮಕ್ಕಳು ಅಳುತ್ತಿರುತ್ತಾರೆ. ಹತ್ತು ಹತ್ತು ಮಕ್ಕಳು ಪ್ರಜ್ಞೆ ತಪ್ಪಿ ಅದೇ ದೋಣಿಯ ಮೇಲೆ ಬೀಳುತ್ತಾರೆ. ಇನ್ನು ಸಾಯಂಕಾಲಕ್ಕೆ ಪ್ರವಾಹದ ಉದ್ಧೃತಿ ಇಳಿಯುತ್ತದೆ. ಬಿದಿರು ಬೊಂಬೆಯ ದೋಣಿ ನಿಧಾನವಾಗಿ ನೀರಿನಲ್ಲಿ ತೇಲುತ್ತಾ ಇರುತ್ತದೆ. ಶಾರದಾ ಆ ಘಟನೆಯಿಂದ ಎಚ್ಚೆತ್ತು ಮಕ್ಕಳ ಮುಖದ ಮೇಲೆ ನೀರು ಚೆಲ್ಲುತ್ತಾಳೆ. ಎಚ್ಚರವಾಗುವ ಹಾಗೆ ಮಾಡುತ್ತಾಳೆ. ಮಕ್ಕಳೇ ಎದ್ದೇಳಿ, ನಿಮ್ಮಮ್ಮನಿಗೆ ಏನೂ ಆಗಿಲ್ಲ, ತಪ್ಪದೆ ತಿರುಗಿ ಬರ್ತಾಳೆ. ಅಮ್ಮ ತಪ್ಪದೆ ಬರ್ತಾಳಲ್ವಾ? ತಪ್ಪದೆ ತಿರುಗಿ ಬರ್ತಾಳಮ್ಮ ಎಂದು ಮಕ್ಕಳಿಗೆ ಧೈರ್ಯ ಹೇಳುತ್ತಾ ಇರುತ್ತಾಳೆ ಶಾರದಾ. ಏನಾದರೂ ತಿನ್ನಲಿಕ್ಕೆ ಮಾಡ್ತೀನಿ, ಸ್ವಲ್ಪ ತಾಳ್ಮೆಯಿಂದಿರಿ ಎಂದು ಹೇಳುತ್ತಾಳೆ. ಅದೇ ಮಿಕ್ಕ ದೋಸೆ ಹಿಟ್ಟಿನಲ್ಲಿ ಅದೇ ಬಿದಿರು ಬೊಂಬೆಯ ಮೇಲೆ ದೋಸೆ ಹಾಕಿ ಕೊಡುತ್ತಾಳೆ. ಅದನ್ನು ತಿಂದು ಮಕ್ಕಳು ಹಸಿವು ತೀರಿಸಿಕೊಳ್ಳುತ್ತಾರೆ. ಸ್ವಲ್ಪ ಹೊತ್ತಿಗೆ ಬಿದಿರು ದೋಣಿ ದುರ್ಗದ ಕೆರೆಯಲ್ಲಿರುವ ಬೆಟ್ಟದ ಅಂಚಿಗೆ ಸೇರುತ್ತದೆ. ಶಾರದಾ ನಿಧಾನವಾಗಿ ಮಕ್ಕಳಿಬ್ಬರನ್ನು ಕರೆದುಕೊಂಡು ಬೆಟ್ಟದ ಮೇಲೆ ಸೇರಿಕೊಳ್ಳುತ್ತಾಳೆ. ಎರಡು ಮೂರು ದಿನದವರೆಗೆ ಅಲ್ಲಿಯೇ ಇರುತ್ತಾರೆ. ಆ ಬೆಟ್ಟದ ಮೇಲಿನ ದೇವಾಲಯದಲ್ಲಿ ತಲೆಮರೆಸಿಕೊಳ್ಳುತ್ತಾರೆ. ಅಜ್ಜಿ, ಇಲ್ಲಿಗೆ ಬಂದು ಮೂರು ದಿನ ಆಯ್ತು, ಅಮ್ಮ ತಿರುಗಿ ಬರ್ತಾಳಲ್ವಾ? ಅಯ್ಯೋ ದೇವ್ರೆ, ಈ ಮಕ್ಕಳಿಗೆ ನಾನು ಹೇಗೆ ಸಮಜಾಯಿಸಿ ಹೇಳಬೇಕು? ತಾಯಿ ಇನ್ನು ಯಾವತ್ತಿಗೂ ತಿರುಗಿ ಬರೋದಿಲ್ಲ ಅಂತ ಈ ನಿಜ ನಾನು ಹೇಗೆ ಹೇಳಲಿ ಎಂದು ಶಾರದಾ ಅಳುತ್ತಾ ಇರುತ್ತಾಳೆ. ಇನ್ನು ಸ್ವಲ್ಪ ಹೊತ್ತಿಗೆ ಶಾರದ ಕೂಡ ಅಳುತ್ತಾ ಅಳುತ್ತಾ ಪ್ರಜ್ಞೆ ತಪ್ಪಿ ಬಿದ್ದು ಹೋಗುತ್ತಾಳೆ. ಪ್ರವಾಹದಿಂದ ತಪ್ಪಿಸಿಕೊಂಡು ಅನಾಮಿಕ ಬೆಟ್ಟದ ಮೇಲಿನ ಗುಡಿಗೆ ಬರುತ್ತಾಳೆ. ಶಾರದಳ ಮುಖದ ಮೇಲೆ ನೀರು ಚೆಲ್ಲಿ ಶಾರದಳನ್ನು ಎಚ್ಚರಿಸುತ್ತಾಳೆ ಅನಾಮಿಕ. ಶಾರದ ಆಶ್ಚರ್ಯದಿಂದ ಅನಾಮಿಕಳನ್ನು ಗಟ್ಟಿಯಾಗಿ ಅಪ್ಪಿಕೊಳ್ಳುತ್ತಾಳೆ. ಮಕ್ಕಳು ಕೂಡ ಸಂತೋಷದಿಂದ ಅಮ್ಮ ಅಮ್ಮ ಎಂದು ಹತ್ತಿರಕ್ಕೆ ಸೇರುತ್ತಾರೆ. ಮೂರು ದಿನದವರೆಗೂ ಎಲ್ಲಿದ್ದೆ ಅಮ್ಮ? ನೀವು ಕೊಚ್ಚಿಕೊಂಡು ಹೋದ ನಂತರ ನಾನು ಕೂಡ ಒಂದೇ ಸಲಕ್ಕೆ ನೀರಿನೊಳಗೆ ಮುಳುಗಿ ಹೋದೆ. ನಂತರ ಏನಾಯ್ತೋ ನನಗ್ ಗೊತ್ತಿಲ್ಲ. ಆಮೇಲೆ ಕಣ್ಣು ತೆಗೆದು ನೋಡಿದಾಗ ನಾನು ಒಂದು ಆದಿವಾಸಿಗಳ ತಾಂಡದಲ್ಲಿದ್ದೆ. ತಾಂಡನ? ಅದೇನೇ ಈ ಸುತ್ತಮುತ್ತಲಿನಲ್ಲಿ ಅಂತಹ ತಾಂಡ ಎಲ್ಲಿಯೂ ಇಲ್ಲವಲ್ಲ? ಆ ತಾಂಡ ನಮ್ಮ ಊರಿಗೆ 15 ಕಿಲೋಮೀಟರ್ ದೂರದಲ್ಲಿ ಭೈರವ ತೀರ್ಥದ ಪಕ್ಕದಲ್ಲಿ ಇದೆ ಅತ್ತೆ. ಹೌದಾ? ಆದರೂ ಅಷ್ಟು ದೂರ ನೀನು ಹೇಗೆ ಹೋದೆ? ಪ್ರವಾಹದ ದಾಟಿಗೆ ನಾನು ಒಂದು ಚಿಕ್ಕ ಬಂಡೆಯನ್ನು ಡಿ ಕೊಟ್ಟು ಹೊಡೆದೆ. ತಕ್ಷಣ ಪ್ರಜ್ಞೆ ತಪ್ಪಿ ಬಿದ್ದು ಹೋದೆ. ಆ ತಾಂಡದ ಜನಗಳು ನನ್ನನ್ನು ರಕ್ಷಿಸಿ ಚಿಕಿತ್ಸೆ ಮಾಡಿದರು. ಈ ಎರಡು ದಿನ ನಾನು ಅಲ್ಲಿಯೇ ಇದ್ದೆ ಅತ್ತೆ. ನಿಜವೇ ಸೊಸೆ, ಬೇಕಂತೆ ಹಿಟ್ಟು ಜಾಸ್ತಿ ಹಾಕುತ್ತಾ ನೀನು ದಾನ ಮಾಡಿದಾಗ ನಿನ್ನ ದಾನದ ಗುಣ ನನಗೆ ಅರ್ಥವಾಯಿತು. ಚಿಕ್ಕದಿನಿಂದಲೇ ನನಗೆ ಹಸಿವಿನ ಬಾಧೆ ಹೇಗಿರುತ್ತೆ ಅಂತ ಗೊತ್ತಿದೆ ಅತ್ತೆ. ಅದಕ್ಕೆ ಯಾರಾದರೂ ಹಸಿವಿನಿಂದ ಇದ್ದರೆ ನಾನು ನೋಡಿ ತಟ್ಟುಕೊಳ್ಳಲಾರೆ. ಅದಕ್ಕೆ ಹಾಗೆ ಮಾಡುತ್ತಿದ್ದೆ. ನನ್ನನ್ನು ಕ್ಷಮಿಸಿ ಅತ್ತೆ. ಇದರಲ್ಲಿ ಕ್ಷಮಾಪಣೆ ಕೇಳುವ ಅಗತ್ಯವೇ ಇಲ್ಲಮ್ಮ. ನೀನು ಯಾವಾಗಲೂ ಒಳ್ಳೆ ಕೆಲಸವನ್ನೇ ಮಾಡ್ತೀಯ. ನಂತರ ಪ್ರವಾಹದ ಉದ್ಧೃತಿ ಇಳಿದು ಹೋಗುತ್ತದೆ. ಅತ್ತೆ ಸೊಸೆಯರಿಬ್ಬರು ಮಕ್ಕಳ ಜೊತೆಗೆ ತಿರುಗಿ ಅವರ ಮನೆಗೆ ಹಿಂತಿರುಗುತ್ತಾರೆ.